ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಯುವರ್ ಮೈ ಚಾನಲ್. ಬನ್ನಿ ವೀಕ್ಷಕರೇ, ಇವತ್ತು ನೋಡಿ ನಾನು ಸಾರು ಮಾಡ್ತಾ ಇದ್ದೀನಿ. ಈ ಸಾರು ಮಾಡೋದಕ್ಕೆ ಬೇಳೆ ಅವಶ್ಯಕತೆಯೇ ಬೇಡ. ಅಷ್ಟು ಬೇಳೆ ಇಲ್ಲದೇ ಕೂಡ ಎಷ್ಟು ಸಖತ್ತಾಗಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿರುವಂಥ ಈ ಸಾರು ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಹಾಗೆ ಇಡ್ಲಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಕೂಡ ತುಂಬಾ ಸೂಪರಾಗಿ ಕಾಂಬಿನೇಷನ್ ಇರುವಂಥ ಸಾರು. ದಿಢೀರವಾಗಿ ಮಾಡ್ಕೋಬೋದು, ಯಾವಾಗ ಬೇಕಾವಾಗ ಈ ರೀತಿ ಸಾಂಬಾರು ಮಾಡ್ಕೋಬೋದು. ಹಾಗಿದ್ದರೆ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ದಿಢೀರವಾಗಿ ಯಾರಿಗೆಲ್ಲ ಸಾರು ಇಷ್ಟಪಡ್ತಿರಲ್ಲ, ಖಂಡಿತವಾಗಿ ವಿಡಿಯೋ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಎಷ್ಟು ಗಾಢವಾಗಿ ಮಾಡಿರುವಂಥ ಈ ಸಾರು. ಹಾಗಿದ್ದರೆ ನಿಮ್ಮನ್ನು ಕೂಡ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ಈ ರೀತಿ ಸಾಂಬಾರು ಇಷ್ಟಪಡೋರಿದ್ರೆ ಪ್ಲೀಸ್ ನನ್ನ ರೆಸಿಪಿ ನೋಡಿಕೊಂಡು ಹೋಗಿ, ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಮತ್ತು ಸಾರು ಮಾಡೋದು ಕೂಡ ನೋಡ್ಕೊಂಡು ಬರೋಣ ಯಾವ ರೀತಿ ಮಾಡ್ತೀನಂತ. ಇಲ್ಲಿ ಫಸ್ಟಿಗೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿರೋದು ವೀಕ್ಷಕರೇ. ಅದರಲ್ಲಿ 3 ಟೊಮೊಟೊ ಹಣ್ಣು, ಚೆನ್ನಾಗಿ ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿಯಾಗಿರುತ್ತಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾಟಿ ಟೊಮೊಟೊ ಹಣ್ಣು ತೊಗೊಂಡು ಮಿಕ್ಸಿ ಜಾರಲ್ಲಿ ಕಟ್ ಮಾಡಿ ಹಾಕೋಬೇಕಾಗುತ್ತೆ. ಅದರ ಜೊತೆಗೆ ನೋಡಿ, ನಾವು ಸ್ವಲ್ಪ ಗಾಢವಾಗಿ ಬರಬೇಕಲ್ವ ಸಾರು, ಅದಕ್ಕಾಗಿ ನಾನಿಲ್ಲಿ ಪುಟಾಣಿ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಪುಟಾಣಿ ಕಾಳು ಹಾಕ್ಕೊಳ್ಳೋದ್ರಿಂದ, ತುಂಬ ರುಚಿ ಬರುತ್ತೆ ಸಾರಿಗೆ ಕೂಡ. ಈಗ ನಾನು ಚಿಕ್ಕ ಬಟ್ಲಿನಿಂದ 1 ಬಟ್ಲಷ್ಟು ಪುಟಾಣಿ ಕಾಳು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿದೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಮಾಡ್ಕೊಂಡು ಬರುವಾಗ ನೋಡಿ ಈ ರೀತಿ ಗ್ರೈಂಡ್ ಆಗಿರಬೇಕು, ಸ್ವಲ್ಪ ಸಣ್ಣವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅಷ್ಟು ಆದಮೇಲೆ ನಾನು ಈ ಕಡೆ ಇಟ್ಕೊಂಡು ಬಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಒಂದು ಬಾಣಲಿ, ಮತ್ತು ನಾನು ಬಿಸಿಗೆ ಇಟ್ಕೊಂಡಿದ್ದೀನಿ. ಸಾರಿಗೆ ಒಗ್ಗರಣೆ ಹಾಕೋಬೇಕಲ್ವ, ಅದಕ್ಕಾಗಿ ಇಲ್ಲಿ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ ಬಾಣಲಿಯಲ್ಲಿ. ಸ್ವಲ್ಪ ಹೊತ್ತು ಎಣ್ಣೆ ಚೆನ್ನಾಗಿ ಸ್ವಲ್ಪ ಆಯಿಲ್ ಬಿಸಿ ಆಗಬೇಕಾಗತ್ತೆ. ಆಯಿಲ್ ಬಿಸಿ ಆದ ತಕ್ಷಣ ಅದರ ಒಳಗಡೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತೀನಿ. ಈ ಸಾಸಿವೆ ಜೀರಿಗೆ ಹಾಕ್ಕೊಂಡ ತಕ್ಷಣ ನಾನು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. 3 ಒಣಮೆಣಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡ್ಬಿಡಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು. ಆಮೇಲೆ ನಾನು ಒಂದು ದಪ್ಪ ಗಾತ್ರದಲ್ಲಿ ಸಣ್ಣ ಸಣ್ಣ ಪೀಸಸ್ ಇಷ್ಟು ಉದ್ದವಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಬಿಡಿಸ್ಕೊಂಡು ಹಾಕ್ಕೊಳ್ಳಿ, ಈರುಳ್ಳಿ ಚೆನ್ನಾಗಿರುತ್ತೆ ತಿನ್ನುವಾಗ. ಹಾಗೆ ಹಾಕ್ಕೋಬೇಡಿ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿ ರೀತಿ ಬಿಡಿಸ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಒಂದೊಂದಾಗಿ ಈ ರೀತಿ ಬಿಟ್ಕೋಬೇಕು ಈರುಳ್ಳಿ. ಈಗ ನಾನು ಇದು ಕರಿಬೇವು, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಎಲ್ಲ ಕೂಡ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕಲಿಸ್ತಾ ಇರಬೇಕು. ಈಗ ಯಾವಾಗಾದ್ರೂ ಇಡ್ಲಿ ಸಾಂಬಾರು ಅಂದರೆ ಇಡ್ಲಿ ಮಾಡಿದಾಗ ಸಾಂಬಾರು ಬೇಕೇ ಬೇಕಲ್ಲ ವೀಕ್ಷಕರೇ. ಆವಾಗ ಈ ರೀತಿ ಸಾಂಬಾರು ಮಾಡಿ ಏನು ಹೇಳ್ತಿರೋ, ತುಂಬಾ ಸೂಪರಾಗಿ ಟೇಸ್ಟ್ ಇರುತ್ತೆ ಈ ಸಾಂಬಾರಿಗೆ. ನಾನು ಏನು ಮಸಾಲೆನೂ ಕೂಡ ಜಾಸ್ತಿ ಯೂಸ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಸಾಂಬಾರು ಆಗುತ್ತೆ. ತುಂಬಾ ಚೆನ್ನಾಗಿ ರುಚಿ ಇರುತ್ತೆ. ಅನ್ನಕ್ಕಾಗಲಿ, ಇಡ್ಲಿ ಸಾಂಬಾರಿಗಾಗಲಿ, ದೋಸೆಗಾಗಲಿ, ಯಾವುದಕ್ಕೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರಿದು. ಈಗ ಅದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಚಿಟಿಕೆ ಅಷ್ಟು ಅರಶಿನ ಪುಡಿ, ಹಾಗೆ ಸ್ವಲ್ಪ ಕೆಂಪು ಖಾರ ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಅಕ್ಕಿದ ಜೊತೆಗೆ ನಾನು ಈಗ ಕೆಂಪು ಖಾರ ಹಾಕ್ಕೊಂಡಿದ್ದೀನಿ. 1/2 ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಬಿಡಬೇಕಾಗತ್ತೆ ಚೆನ್ನಾಗಿದು. ಈಗ ಇದಕ್ಕೆ ನಾನು ಸಾಂಬಾರು ಪೌಡರ್ ಏನು ಯೂಸ್ ಮಾಡ್ತಾ ಇಲ್ಲ, ನನಗೆ ಅಷ್ಟಲಿ ಗರಂ ಮಸಾಲ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಗರಂ ಮಸಾಲ ಹಾಕ್ಕೊಳ್ಳೋದ್ರಿಂದ ಟೇಸ್ಟು. ಈಗ ನೋಡಿ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಾಗಿರೋದು ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಎಲ್ಲ ಕೆಂಪು ಖಾರ ಹಾಕ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಕೆಂಪು ಆಗ್ತಾ ಇದೆ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಚೆನ್ನಾಗಿ ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ ಇದೆಯಲ್ಲ, ಸ್ವಲ್ಪ ಟೊಮೊಟೊ ಹಣ್ಣು ಮತ್ತು ಪುಟಾಣಿ ಕಾಳು ರುಬ್ಬಿರುವಂಥ ಪೇಸ್ಟ್ ಇದರೊಳಗಡೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಆ್ಯಡ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಎಲ್ಲ ಕೂಡ ಕಲಿಸ್ಕೊಂಡ್ಬಿಡಿ. ಕಲರ್ ಚೆನ್ನಾಗಿ ಬಂದಿರೋದು ಎಷ್ಟು ಕುದಿತಾ ಹೋಗುತ್ತೆ ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ನಿಮಗೆ ಸಾಂಬಾರು ಮಾಡ್ತಾ ಇದ್ದೀವಲ್ಲ, ಎಷ್ಟು ಗಾಢ ಬೇಕು, ಎಷ್ಟು ತೆಳುವಾಗಿ ಬೇಕು ನೋಡಿಕೊಂಡು ನೀರು ಹಾಕ್ಕೋಬೇಕಾಗತ್ತೆ. ನಾನು ಇದು ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ನಿಮಗೂ ಕೂಡ ಗಾಢ ಬೇಕಾದರೆ ಸ್ವಲ್ಪ ಗಟ್ಟಿ ಇಟ್ಕೊಳ್ಳಿ, ತೆಳುವಾಗಿ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಇದು ಮಿಕ್ಸಿ ಜಾರಲ್ಲೆಲ್ಲ ಅಂಟ್ಕೊಂಡಿರುತ್ತಲ್ವ, ಅದಕ್ಕಾಗಿ ಸ್ವಲ್ಪ ಅದಕ್ಕೆ ನೀರೆಲ್ಲ ಚೆನ್ನಾಗಿ ಹಾಕ್ಕೊಂಡು ಅಳಗಡಿಸ್ಕೊಂಡು ಹಾಕ್ಕೊಂಡಿರೋದು. ಈಗ ನಾವು ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಯಿಸ್ಕೋಬೇಕಾಗತ್ತೆ. ಈಗ ಕುದಿಸೋಕ್ಕಿಂತ ಮುಂಚೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಆ್ಯಡ್ ಮಾಡ್ಕೊಂಡಾಯಿತು, ಚೆನ್ನಾಗಿ ಕಲಿಸ್ಕೊಂಡು ಕುದಿಯೋಕ್ಬಿಡಿ. ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಸಾಂಬಾರು, ಯಾವುದೇ ಸಾಂಬಾರು ಆದರೂ ಕೂಡ ಚೆನ್ನಾಗಿ ಕುದಿಸೋದ್ರಿಂದನೇ ಅದು ಮಜಾ ಬರುತ್ತೆ. ಅಷ್ಟು ರುಚಿ ರುಚಿಯಾಗಿ ಬಾಯಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇದು ಎಷ್ಟು ದಿಢೀರವಾಗಿ ಮಾಡ್ಕೋಬೋದು ಅಷ್ಟು ಟೇಸ್ಟ್ ಆಗುತ್ತೆ. ಮತ್ತು ಈಗ ನಾನು ಚೆನ್ನಾಗಿ ಕುದಿ ಬರ್ತಾ ಇರೋದು, ಅದರಲ್ಲಿ ಸ್ವಲ್ಪ 1/2 ಚಿಟಿಕೆ ಅಷ್ಟು ಗರಂ ಮಸಾಲ ಪೌಡರ್ ಅಂದರೆ ಹಾಕ್ಕೊಂಡಿದ್ದೀನಲ್ಲ, ಹಾಗೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಅಂದರೆ ಸ್ವಲ್ಪ ಹಸಿ ಕೊತ್ತಂಬರಿ ಇತ್ತಂದರೆ ಅದು ಕೊತ್ತಂಬರಿ ಹಾಕ್ಕೋಬೋದು. ಕೊತ್ತಂಬರಿ ಇಲ್ಲದ್ರೆ ಈ ರೀತಿ ಧನಿಯಾ ಪೌಡ್ರು ಕೂಡ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಕುದಿತಾ ಇರೋದು, ಇನ್ನೂ ಚೆನ್ನಾಗಿ ಕುದಿಬೇಕು. ಅದು ಎಷ್ಟು ಚೆನ್ನಾಗಿ ಕುದಿಯುತ್ತಲ್ವ ಅಷ್ಟೇ ಚೆನ್ನಾಗದು ಒಂಥರ ರುಚಿ ಬರುತ್ತೆ.
ನೋಡಿ ಸ್ನೇಹಿತರೆ, ನೋಡಿ ವೀಕ್ಷಕರೇ, ನೀವು ಕೂಡ ಈ ರೀತಿ ದಿಢೀರವಾಗಿ ಸಾರು, ಇಡ್ಲಿ, ದೋಸೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಇರುವಂಥ ಒಂದೇ ಒಂದು ಸಾರಿ ರೀತಿ ಮಾಡಿಕೊಂಡು ನೋಡಿ. ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟವಾದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದ್ದು ಕುದ್ದು ಎಷ್ಟು ಗಾಢವಾಗಿರೋದಂಥ. ಅದರೊಳಗಡೆ ಪುಟಾಣಿ ಬೀಜ ಹಾಕ್ಕೊಂಡಿರ್ತೀವಲ್ಲ, ಅದು ಚೆನ್ನಾಗಿ ಗಾಢ ಬಿಟ್ಕೊಳ್ಳುತ್ತೆ ಅದು ಟೊಮೊಟೋಗೆ. ಈ ರೀತಿ ನೋಡಿ, ಮೂರೇ ಮೂರು ಟೊಮೊಟೊ ಹಣ್ಣಿಗೆ ಎಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು ಸಾರು ತಿಳಿಯಾಗಿ ಮಾಡಿಕೊಂಡ್ರೆ. ನೋಡಿ ಸ್ನೇಹಿತರೆ, ನೀವು ಕೂಡ ರೆಸಿಪಿ ಖಂಡಿತವಾಗಿ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಸಾಂಬಾರು ರೆಸಿಪಿ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಹೇಳಿ ಇಷ್ಟ ಆಗಿರೋದು ಇಲ್ವಾ ಅಂತ. ಹಾಗಿದ್ದರೆ ಮತ್ತೆ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳಿ ಈ ವಿಡಿಯೋಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರಿಗೆ, ನೀವು ಕೂಡ ನನ್ನ ರೆಸಿಪಿ ನೋಡೋದಕ್ಕೆ. ಮತ್ತೆ ಮತ್ತೊಂದು ರೆಸಿಪಿ ಜೊತೆಗೆ ಸಿಗೋಣ. ಬಾಯ್.